ಶ್ರೀಮಂತಿಕೆಯಲ್ಲಿ ಗುಣವನ್ನು ತುಂಬಿಕೊಂಡಿದ್ದಲ್ಲ ಅಣ್ಣ. ಪ್ರೇಮ್, ತಲೆ ಕೆಟ್ಟವನಂತೆ ಮಾತನಾಡಬೇಡ. ನೀನು ಪ್ರೀತಿಸುವ ಹುಡುಗಿ ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಇರಬೇಕಾಗುತ್ತದೆ. ಅಂತಸ್ತಿಗೆ ಶ್ರೀಮಂತಿಕೆಯಲ್ಲಿ ನಮಗಿಂತ ಒಂದು ಕೈಪಟ್ಟು ಜಾಸ್ತಿ, ಆದರೂ ಅವಳೇ ಬೇಕು ಅಣ್ಣ ನನಗೆ. ದಣಿ, ಪವನನ್ನು ಕರ್ಕೊಂಡು ಬಂದಿದ್ದೀನಿ. ನಮಸ್ಕಾರ ದಣಿ. ನಮಸ್ಕಾರ ದಣಿ. ನನ್ನನ್ನು ಕರೆಸಿದ ಕಾರಣವೇನು? ಮಹತ್ತರವಾದ ಕಾರಣವಿದೆ ಪವನ್. ಹೇಳು ದಣಿ. ನಾನು ಈ ಹಳ್ಳಿಯಲ್ಲಿ ಫ್ಯಾಕ್ಟರಿ ಕಟ್ಟಬೇಕೆಂದು ತೀರ್ಮಾನ ಮಾಡಿದ್ದೇನೆ. ಅದಕ್ಕೆ ನಿನ್ನ ಸಹಾಯ ಬೇಕಾಗುತ್ತದೆ. ದಣಿ, ಗೋಲ್ ಕುಂದಿದಾಗ ಕೊತ್ತಂಬರಿಯನ್ನು ಕೇಳಿದ್ರು. ಈ ರೈತರಿಗೆ ಯಾರು ಕೊಡೋಣ? ಜೈ ಪವನ್, ಹಣದ ಆಸೆ ತೋರಿಸಿದರೆ ಬಡ ಬಿಕಾರಿಗಳು ಕೊಟ್ಟೆ ಕೊಡುತ್ತಾರೆ. ಅಣ್ಣ, ನೀನು ಫ್ಯಾಕ್ಟರಿ ಕಟ್ಟಿಸಲು ಬಂದರೆ ಹಳ್ಳಿಯಲ್ಲ ತಿನ್ನುವುದಕ್ಕೆ ಪರದಾಡಬೇಕಾಗುತ್ತದೆ ಅಣ್ಣ. ಲೇ ಪಂಪ, ದಣಿ, ಹಳ್ಳಿಯಲ್ಲಿ ಎಲ್ಲಾರ್ಗೂ ಸಾಲ ಕೊಟ್ಟು ಹಳ್ಳಿ ಎಲ್ಲಾರ್ನು ಉದ್ದಾರ, ನಾವ್ ಯಾವಾಗ ಉದ್ದಾರ ಆಗೋದು? ದಣಿ, ನನಗೆ ಒಂದ್ ಸ್ವಲ್ಪ ಅಮೌಂಟ್ ಬೇಕಾಗಿದೆ. ಲೇ ನನ್ನ ತಂಗಿಯ ಪರೀಕ್ಷೆಗೆ ಕಾಲೇಜ್ ಫೀಸ್ ಕಟ್ಟಲು ಹಣ ಬೇಕಾಗಿದೆ. ಲೇ ಪಂಪ, ಇವನಿಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ಕೊಟ್ಟು ಕಳಿಸು. ಆಯ್ತು ದಣಿ, ಎಷ್ಟು ಬೇಕು ಕೊಡ್ತೀನಿ, ಬಾ ಹೋಗೋಣ. ನಾವಿನ್ನ ಬರ್ತೀನಿ ದಣಿ. ನೀನು ಮತ್ತೆ ಪಂಪ, ಪ್ರೇಮ್, ನೀನು ಮತ್ತು ಪಂಪ ಇಬ್ಬರು ಸೇರಿ ಅಮೆರಿಕಕ್ಕೆ ಫ್ಯಾಕ್ಟರಿಗಳನ್ನು ಕಟ್ಟುವ ಸಾಮಗ್ರಿಗಳನ್ನು ತರಲು ಹೋಗಬೇಕಾಗುತ್ತದೆ. ಬೇಗ ಹೋಗಿ ರೆಡಿಯಾಗಿ. ಅಣ್ಣ, ನಾನು ಅಮೆರಿಕಕ್ಕೆ ಹೋಗುವ ಮೊದಲು ನನ್ನದೊಂದು ಮಾತು ನಡೆಸಿಕೊಡಬೇಕು. ಫ್ಯಾಕ್ಟರಿ ಕೆಲಸಗಳನ್ನು ಅರ್ಥದಲ್ಲಿ ನಿಲ್ಲಿಸಲಾರ ಪ್ರೇಮ್. ಅಣ್ಣ, ನಿನ್ನ ಮಾತಿನ ಅರ್ಥ? ನಿನ್ನ ಮನದಲ್ಲಿರುವ ಯಾವುದಾದರೂ ಸಂದೇಶವಿದ್ದರೂ ಹೇಳು, ಖಂಡಿತವಾಗಿ ನಡೆಸಿಕೊಡುತ್ತೇನೆ ಪವನ್. ಅಣ್ಣ, ನಿನ್ನ ಮಾತು ನಿಜ, ಆದರೆ ಅವಳನ್ನು ಬಿಟ್ಟು ಹೋಗುವ ಶಕ್ತಿ ನನ್ನಲ್ಲಿ ಇಲ್ಲ ಅಣ್ಣ. ಏ ಪ್ರೇಮ್, ಇಂಥ ವಿಷಯದಲ್ಲಿ ನೀನು ಹುಡುಗಾಟವಾಡಬೇಡ. ನೀನು ಅಮೆರಿಕಕ್ಕೆ ಬೇಗ ಹೋಗಿ ರೆಡಿಯಾಗು. ಅಣ್ಣ, ಹಾಗೆ ಆಗಲ್ಲ ಅಣ್ಣ. ಸಿಂಗಾರ ಸೀತೆಯೊಡತಿ
ಊರಲಿ ಎಲ್ಲವೂ ಸುಂದರ ನೀನೆ ಚಂದವೋ ನಿನ್ನ ಚಂದವೋ ಅಂತರಂಗ ತುಂಬಿ ನನ್ನ ಮಾತು ಚಂದವೋ ನೀನೆ ಚಂದವೋ ನಿನ್ನ ಚಂದವೋ ನಿನ್ನೆ ಗೂಡಿನಲ್ಲಿ ನಾನು ಚಂದವೋ ನೂರಾರು ಚಂದದ ಗೆಳತಿ ಸಿಂಗಾರ ಸೀಮೆಯ ಒಡತಿ ಬೆಳಗಿನ ಬಿಸಿಲಲ್ಲಿ ಮೌನವೇ ಸಂಗಮ ಅನುರಾಗ ಹೀಗೆಯೇ ಸಂಭ್ರಮ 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 ನಿನಗೆ ಚಂದವೋ ನಿನ್ನಂದ ಚಂದವೋ ಅಂತರಂಗ ತುಂಬಿ ನನ್ನ ಮಾತು ಚಂದವೋ ನಿನ್ನ ಚಂದವೋ ನಿನ್ನ ಚಂದವೋ ನನ್ನ ಜೊತೆ ನೀನಿರಲು ನಾನು ಚಂದವೋ ನೂರಾರು ಜನ್ಮದ ಗೆಳತಿ ಸಿಂಗಾರ ಸೀಮೆಯ ಒಡತಿ ಲಾ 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 ಎಣ್ಣೆಯಾಗಿಸಿ ಸದಾ ಜ್ಯೋತಿ ಕಾಲು ಉರಿಯುವಂತೆ ನುಡಿದುಕೊಳ್ಳುತ್ತೇನೆ. ನಿಜವಾದ ಪ್ರೀತಿಗೆ ನೂರಾರು ತಿರುವುಗಳು ಬರುತ್ತದೆ. ಆ ತಿರುವಿನಲ್ಲಿ ಯಾವುದಾದರೂ ಗಂಡತ್ತರೆ ಇದ್ದರೆ ಯಾರಾದರೂ ಕೇಳಲು ಸಾಧ್ಯವೇ? ಇಲ್ಲ, ನನ್ನ ಪ್ರೀತಿಗೆ ಯಾವ ಗಂಡು ಅಂತರವಿಲ್ಲ. ನಮ್ಮಿಬ್ಬರ ಪ್ರೀತಿ ಹಾಲು ಜೇನಿನಂತೆ ಪ್ರೇಮವಾಗಿರುವುದು. ಅಂದು ನಿನ್ನ ನೋಡಿದ ಮೊದಲ ಕ್ಷಣದಿಂದ ನನ್ನ ಮನದಲ್ಲಿ ಮೂಡಿ ಬಂದ ನಾ ಕಟ್ಟಿರುವೆ ಕನಸಿನ ಕೋಟೆ. ನೀನು ಕಟ್ಟುವ ಕನಸಿನ ಕೋಟೆಗೆ ಮೊದಲು ನನ್ನ ಅಪ್ಪಣೆ ಇದ್ದರೆ ನಿನಗೆ ಭರವಸೆ ಇರುವ ಭಾವನೆ ಇದೆ ತಾನೆ ಪ್ರಥಮ್? ಯಾಕೆ ಪಲ್ಲವಿ, ಕತ್ತಲಲ್ಲಿ ಮೋಡ ಕವಿದಾಗೆ ಮೌನಿಯಾಗಿ ಬಿಟ್ಟೆ? ಛೇ, ನಾನು ಏನು ಮಾಡಲಿ ಪ್ರಥಮ್? ಇವನಿಗೆ ಮೋಸ ಮಾಡಲು ಆಗುವುದಿಲ್ಲ. ಇವನ ಬಾಳಿನಲ್ಲಿ ನಾನು ಹೇಗೆ ಕಪ್ಪು ಚುಕ್ಕಿ ಆಗಲಿ? ಹೇಗಾದರೂ ಮಾಡಿ ಇವನಿಂದ ಒಂದೊಂದೇ ಸಾಲಿನಿಂದ ದೂರವಾಗಬೇಕು. ಎಲ್ಲೂ ಇಲ್ಲ ಕಣ್ಣೆ ಸ್ವಾತಿ ಮತ್ತು ಮನೆಯಲ್ಲಿ ಹೃದಯ ತುಂಬಿ ಅರಳುವುದು, ಹೃದಯ ತುಂಬ ಮನೆಯಲ್ಲಿ ಈ ಪ್ರೀತಿಯು ನಿಂತು ಅಳುವುದು, ಈ ಪ್ರೀತಿಯಲ್ಲಿರೋ ಎಲ್ಲ ಕಡೆ ನಗೆಯು ಮರೆಯುವುದಂತೆ, ಈ ನಗೆಯ ತುಂಬಿದ ಮನೆ ಮನೆಯಲ್ಲಿ ರಾಜ್ಯದಾರ ಮನೆಯಂತೆ ಎಂಥ ಆನಂದ ನಮ್ಮ ಕಣ್ಣುಂದೆ ಚೆಲುವೆ ಅಂದ ಕಣ್ಣೆ ಬಿಟ್ಟು
ನಗಬೇಕು ಮತ್ತು ನಗಿಸುತ್ತಲಿರಬೇಕು ನಿನ್ನೆ ನಾಳೆ ಚಿತ್ರಗಳ ಆಗಿರಬೇಕು ಆಕಾಶದಲ್ಲಿ ಚಕ್ರವ ಭೂಮಿಯ ಮಂದಿರವಮ್ಮ ಈ ಭೂಮಿಯ ಮನೆಯ ಪ್ರೀತಿಯಮ್ಮ ನಮ್ಮ ದೇವರಮ್ಮ ದೇವರಿಗೆ ಕೋಟಿ ಮನೆಯುಂಟು ಪ್ರೀತಿ ದೇವರಿಗೆ ನಾವೇ ನಂಟು ಬಾಯಿಗಳು ಚೆಲುವೆ ಚೆಲುವೆ ನನ್ನ ಕಣ್ಣೆ ಬಿಟ್ಟು ಚಾಟಿಯಲ್ಲೂ ಇಲ್ಲ ಕಣ್ಣೆ ಚಾಟಿ ಗುಡಿಸಲಾದರೂ ಮನೆಯ ಅಂಗಳದಲ್ಲಿ ಅಂದದ ರಂಗೋಲಿ ಹಾಕಿದ ಹೆಣ್ಣು ದೀಪಾವಳಿಯಲ್ಲಿ ಪಟಾಕಿ ಸಿಡಿದಂತೆ ಮಿಂಚುತ್ತಿದೆ ನಿನ್ನ ಸೌಂದರ್ಯದ ಸೊಬಗು. ಚಂದ್ರಲೋಕದಲ್ಲಿ ಚಂದ್ರನನ್ನೇ ಮಿಂದು ಹೊತ್ತು ನಿಂತಿದ್ದಾಳೆ. ಇವಳನ್ನೇ ಈ ಪಾರ್ಥರ ಸಾಮ್ರಾಜ್ಯಕ್ಕೆ ಮಹಾರಾಣಿಯಾಗಿ ಮಾಡಿಕೊಳ್ಳಬೇಕು. ರೀ ಮಿಸ್ಟರ್, ಯಾರೇ ನೀವು? ನಾನು ಈ ಊರಿನ ಧನಿಕ. ನೋಡು, ನೀನ್ ಯಾರಾದರೆ ನನಗೇನು? ಮೊದಲು ಈ ಮನೆಯಿಂದ ತೊಲಗಾಚೆ. ಏಯ್, ನೀನು ಹೋಗು ಎಂದ ಕೂಡಲೇ ಹೋಗುವುದಕ್ಕೆ ನಾನೇನು ಹಾಲು ಕುಡಿಯುವ ಚಿಕ್ಕ ಮಗುವಲ್ಲ. ನಿನ್ನ ಅಂದದ ರಂಗೋಲಿಯ ಜೊತೆ ನಿನ್ನ ಸೌಂದರ್ಯದ ಜೊತೆ ರತಿ ಕ್ರೀಡೆ ಆಡಲು ಬಂದಿರುವ ಮನ್ಮಥ ಕಡೆ. ನಾಯಿ ಕುಲದವನೇ, ನನ್ನ ಮನೆಯ ಮುಂದೆ ನಿಂತು ನಾಯಿಯಂತೆ ಬೊಗಳುತ್ತಿರುವೆನಾ? ಮೊದಲು ಇಲ್ಲಿಂದ ಹೊರಟೋಗು. ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಕಡೆ. ಮನದಿಚ್ಛೆಯಾಗಿ ಮೊಗ್ಗಾಗಿ ಅರಳಿದ ಮಲ್ಲಿಗೆಯ ಮಕರಂದವನ್ನು ಈರಲು ಬಂದ ನಿಮ್ಮ ಮನೆಯ ಧೋಣಿಯ ನಾಯಕನಾಗಲು ಬಂದಿರುವ ಕಡೆ. ನೋಡು, ನೀನ್ ಬಯಸುವಂತ ಮಲ್ಲಿಗೆ ಅಂತಹ ಅವಶ್ಯಕತೆ ನನಗಿಲ್ಲ. ಹೂವು ಹರಳಿದ ಮೇಲೆ ತುಂಬಿಗಳು ಆಕ್ರಮಿಸಲೇಬೇಕು. ನೀನು ಯಾರಿಗಾದರೂ ಮನಸ್ಸು ಕೊಟ್ಟರೇನಂತೆ ನಿನ್ನ ಮೈ ಮಾಟವನ್ನು ನನಗೊಪ್ಪಿಸಲೇಬೇಕು ಕಣೆ. ಅಂದಾಗೆ ನಿನ್ನ ಹೆಸರು ಏನು ಬಾಲೆ? ನೋಡು, ನನ್ನ ಹೆಸರು ಪವಿತ್ರ ಅಂತ. ವಾಹ್! ಉದ್ಧಾರ ಹೆಸರು. ಹೆಸರಿಗೆ ತಕ್ಕ ರೂಪ. ನಿನ್ನ ರೂಪ ಲಾವಣ್ಯವನ್ನು ನೋಡಿ ನನ್ನ ಮನದಲ್ಲಿ ಪ್ರೇಮದ ಬುಗ್ಗೆಗಳು ಮಿಂಚಿನಂತೆ ಹೊಳೆಯುತ್ತಿದೆ.
ನಿನ್ನ ಸೌಂದರ್ಯವನ್ನು ರಂಬೆ ಊರ್ವಶಿ ಮೇನಕೆ ನಿನ್ನ ಸೌಂದರ್ಯದ ಮುಂದೆ ರಂಬೆ ಊರ್ವಶಿ ಮೇನಕ್ಕೆ ಇವರೆಲ್ಲ ಶೂನ್ಯ ಕಣೆ. ನಿನ್ನನ್ನು ಸೃಷ್ಟಿಸಿದ ಬ್ರಹ್ಮ ಬಹಳ ಬುದ್ಧಿವಂತ ಕಣೆ. ನಿನ್ನ ಬಣ್ಣದ ಮಾತು ನೋಡು, ನಿನ್ನ ಬಣ್ಣದ ಮಾತುಗಳನ್ನು ಕೇಳುವುದಕ್ಕೆ ಮೂರ್ಖ ಹೆಣ್ಣು ನಾನಲ್ಲ. ಗಂಡನಾಗಿ ಗಂಡಿಗಾಗಿ ನಾನು ಕಾದಿರುವ ನಿಜ ಭಾರದ ಗರತಿ. ಗರತಿ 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 ಎಂದು ಗರ್ವದಿಂದ ಮಾತನಾಡದಿರು ಎಣ್ಣೆ. ಗರತಿ ಎಂದು ಮದುವೆಗೆ ಮುಂಚೆ ಗರ್ಭಪಾತ ಮಾಡಿಸಿಕೊಳ್ಳುವ ಆಧಾರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸುಳ್ಳು ಸಮಾಜದಲ್ಲಿ. ಗಂಡನ ಜೊತೆ ಸಪ್ತಪದಿ ಸುತ್ತುಳಿದು ಮೆಂಡನ ಜೊತೆ 8ನೇ ಹೆಜ್ಜೆ ಇಡುವ ಹೋಗಲಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಅಣ್ಣನೆಂದು ಕರೆದು ಹಣ ಬೆತ್ತಲೆಯಾಗಿ ಅಣ್ಣನ ಜೊತೆ ಕಾಮದ ಸುಖವನ್ನು ತಣಿಸಿಕೊಳ್ಳುವ ಅವಿವೇಕಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸುಳ್ಳು ಸಮಾಜದಲ್ಲಿ. ಲೇ ಪವಿತ್ರ, ಮದ ತುಂಬಿದ ಯೌವನದ ಈ ಪಾರ್ಥನ ಜೊತೆ ರತಿ ಕ್ರೀಡೆ ಆಡಿದರೆ ಸರಿ, ಇಲ್ಲವಾದರೆ ಮುಂಬಾಳು ಬಹಿಯಾಗುವುದು ಎಚ್ಚರ. ಕಂಡ ತಕ್ಷಣ ನಿನ್ನ ಮಾತಿಗೆ ಒಪ್ಪಿಕೊಳ್ಳುವುದಕ್ಕೆ ಮೂರ್ಖ ಹೆಣ್ಣು ನಾನಲ್ಲ. ನೋಡು, ಬಂದ ದಾರಿಗೆ ಸುಂಕಲನ್ನು ತಿಳಿದು ಸುಮ್ಮನೆ ಇಲ್ಲದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗುವ ಜಾಯಮಾನನೊಂದಲ್ಲ ಕಣೆ ಈ ಪಾರ್ಥಂದು. ನಿನ್ನ ಸೌಂದರ್ಯವನ್ನು ನನ್ನ ತಲೆ ಕೆಡಿಸಿದೆ. ನಿನ್ನ ನಡಿಗೆಯನ್ನು ನೋಡಿ ನಾವಿಲ್ಲೂ ಕೂಡ ಕಲಿತಿರಬೇಕು. ನಿನ್ನ ಕಂಠದಿಂದಲೇ ಕೋಗಿಲೆ ಹಾಡುವುದನ್ನು ಕಲಿತಿರಬೇಕು. ಇಂಥ ಹೆಣ್ಣನ್ನು ಬಿಟ್ಟು ಹೋಗುವ ನಾನಲ್ಲ ಕಣೆ. ಬೇಗನೆ ಬಂದು ಈ ರಸಿಕ ರಾಜನನ್ನು ಅಪ್ಪಿ ಮುದ್ದಾಡುತ್ತಾರೆ. ಅದು ಮಾತ್ರ ಸಾಧ್ಯವಿಲ್ಲ ಈ ಜನ್ಮದಲ್ಲಿ. ನಾನ್ ನಿನಗೆ ನಿನ್ನ ಶೀಲವನ್ನು ಉಳಿಸುವುದಕ್ಕೆ ನಾನೇನು ಬೀದಿಯ ಸೂಳೆ ಅಲ್ಲ. ಮಾತು ಮರೆಯದಿದ್ದವರಲ್ಲಿ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಕೊಡುವ ಎಣ್ಣೆ, ಏ ಬಡಿವಾರದ ಎಣ್ಣೆ. ಈ ಪಾರ್ಥನ ಹೆಸರು ಕೇಳಿದರೆ ಇಡೀ ಬ್ರಹ್ಮಾಂಡವ ಗಡಗಡ ನಡುಗುತ್ತಿರುವಾಗ ಏಕಾಚಿತ್ ನೀನು ನನಗೆ ಎಚ್ಚರ ಕೊಡುವೆಯ? ಲೇ ಪವಿತ್ರ, ಕೇದಿಗೆ ಬನದಲ್ಲಿ ಮಿಡಿ ನಾಗರದಂತೆ ಬುಸುಗುಟ್ಟುತ್ತಿದೆ ನನ್ನ ಕಾಮದ ಬಯಕೆ. ನನ್ನ ಕಾಮದ ಬಯಕೆ ಈಡೇರಬೇಕಾದರೆ ನಿನ್ನ ಮೈ ಮಾಟವನ್ನು ನನಗೆ ಒಪ್ಪಿಸಲೇಬೇಕು. ಇಲ್ಲವಾದರೆ ಬಲತ್ಕಾರದಿಂದ ನಿನ್ನ ಆ ದೇವರು ಬಂದರ ನಿನ್ನನ್ನು ಕಾಪಾಡಲು ಸಾಧ್ಯವಿಲ್ಲ ಕಡೆ. ಬೇಗ ಬಂದು ಗೊತ್ತು ಅಪ್ಪ. ಅಯ್ಯೋ ದೇವ್ರೇ, ನಾನೀಗ ಏನ್ ಮಾಡ್ಲಿ? ಈ ಪ್ರಪಂಚ ದೃಷ್ಟಿಯಲ್ಲಿ ನಾನು ಸುಳ್ಳಾಗ್ಬಿಟ್ಟಲ್ಲ. ನಾನೊಬ್ಬಳ ಸುಳ್ಳಲ್ಲ. ಹೌದು ಕಣೆ, ಈಗ ಈ ಕಾಮಕ ಮುಟ್ಟಿದ ಸೂಳ್ಯ ಕಣೆ. ನಿನಗೆ ತಿಳಿಯುತ್ತೆ ಈ ಪಾರ್ಥನದ ಪೌರುಷದ ಪರಾಕ್ರಮ. ಅಯ್ಯೋ, ನಾನೀಗ ಏನ್ ಮಾಡ್ಲಿ? ಶೀಲ ಕಳೆದುಕೊಂಡ ಮೇಲೆ ಈ ಪಾಪದ ಮುಖ ಈ ಸಮಾಜಕ್ಕೆ ಹೇಗೆ ತೋರಿಸಲಿ? ನಾನು ಏನ್ ಮಾಡ್ಲಿ? ನಾನು ಏನ್ ಲೇ ಪವಿತ್ರ, ಈಗಲಾದರೂ ನಾನು ಹೇಳಿದಂತೆ ಕೇಳಿದರೆ ಜೀವದಿಂದ ಇರುವೆ, ಇಲ್ಲವಾದರೆ ಯಮನ ಪಾದ ಸೇರುವೆ. ಆಯ್ತು ನೋಡಿ, ನಿಮ್ಮಿಂದಲೇ ನನ್ನ ಶೀಲವನ್ನು ಕಳೆದುಕೊಂಡೆ. ಹಾಗಿದ್ದ ಮೇಲೆ ನಿಮ್ಮ ಮಾತನ್ನು ನಾನು ಎಂದಿಗೂ ಮೀರುತ್ತೇನೆ. ನೀವು ಹೇಳಿದಾಗೆ ನಾನು ಕೇಳುತ್ತೇನೆ.
ಕಮಾನ್. ಆಯ್ತು ನೋಡಿ, ಯಾಕಂದ್ರೆ ನೀವು ಹೇಳುವ ಮಾತು ನಾನು ಎಂದೆಂದಿಗೂ ಮೀರುವುದಿಲ್ಲ. ನಿಮ್ಮ ಮಾತು ಸಂಪೂರ್ಣವಾಗಿ ನಾನು ನಡೆಸಿಕೊಡುತ್ತೇನೆ. ಆಯಿತೆ? ಪವಿತ್ರ, ಈ ಸಂತೋಷ ಸಮಯದಲ್ಲಿ ಸಿಹಿ ಮುದ್ದನ್ನು ಕೊಡುವೆಯಾ? ಮತ್ತೆ ಶಿಫಾರಸು.
My name is ಚಕ್ರವರ್ತಿ. ಈ ಜಗತ್ತಿನಲ್ಲಿ 6 ಅಗಲಗಳಲ್ಲಿ ಭಾರತೀಯ ಶೀಲವನ್ನು ಮಾಡಿಕೊಂಡು ಯಾರು ಈ ಮಾಯ ಜಗತ್ತಿನಲ್ಲಿ ಈ ಚಕ್ರವರ್ತಿಯ ನಿಜವಾದ ರೂಪ ಇಂದು ನಿನಗೆ ತಿಳಿದಿರಬಾರದು. ಇಂದು ನಿನಗೆ ತಿಳಿದಿರಬಾರದು. ಈ ಸಮಸ್ತ ಆಸ್ತಿಗೆ ನಾನೇ ಅಧಿಪತಿ ಆಗಬೇಕು. ಈ ಸಾಮ್ರಾಜ್ಯಕ್ಕೆ ನಾನೇ ಕೋಟಾಧೀಶ್ವರಾಗಿರಬೇಕು. ಈ ಚಕ್ರವರ್ತಿಯ ಮುಷ್ಟಿಯಲ್ಲಿ ಸೆರೆಯಿದ್ದೇನೆ. ಇದು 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 ಈ ಚಕ್ರವರ್ತಿಯ ಛಲ. ಯಾರು ನೀನು? ಯಾರು ನೀನು? ಅಖಂಡ ಕೋಟಿ ಬ್ರಹ್ಮಾಂಡ ನಾಯಕ ಈ ಪಾತ್ರಗಳು ನನ್ನನ್ನು ಕೇಳಲು ನೀನು ಯಾರು? ಪಾರ್ಥ ಅಂದ್ರೆ ನೀವೇನ ಸರ್? ಹೌದು ಕಣ, ಪಾರ್ಥ ಅಂದರೆ ನಾನೇ. ಇಲ್ಲಿಗೆ ಬಂದಿರುವ ಕಾರಣ ಏನು? ನಾನು ಒಂದು ಕಂಪ್ನಿನಲ್ಲಿ ಫುಲ್ಲು ಲಾಸ್ ಆಗಿ ಸಹಾಯಕ್ಕಾಗಿ ಬಂದಿದ್ದೀನಿ. ಸಾಲ ಕೇಳುವುದರಲ್ಲಿ ಇಷ್ಟೊಂದು ಬಿಡಪ್ಪ. ಆಯ್ತು, ನೀನು ಯಾವ ಬಿಸಿನೆಸ್ ಮಾಡುತ್ತೆ ಅಂತ ಗೊತ್ತಾಗಲಿಲ್ಲ. ಸಾಲ ಸಾಲ ಪುಗುಸೆಟ್ಟೆಲ್ಲ ಕೇಳುವುದು ಬೆಚ್ಚಿಗೆ. ಬಡ್ಡಿ ತಗೊಂಡರು ಟೈಮಿಗೆ ಸರಿಯಾಗಿ ಕೊಡುವರು ದೇವರೆಂದು ಕಾಲಿಗೆ ಮುಗಿಯಲ್ಲ. ಸರ್, ಯಾಕೆ ಅಲ್ಲಿಗೆ ಅರ್ಧಕ್ಕೆ ನಿಲ್ಲಿಸಿ ಬಿಟ್ಟಿದ್ದೀರಲ್ಲ? ಏನಾದರೂ ನಿಮ್ಮ ಮನಸ್ಸಿನಲ್ಲಿ ಚಕ್ರವರ್ತಿ ಬಾರೋ ಇಲ್ಲಿ. ಇದೇ ಸಂತೋಷ ಸಮಯದಲ್ಲಿ ಒಂದು ಪಾರ್ಟಿ ಮಾಡೋಣ, ನಡೆಯೋ?